ಹಲೋ ಹಾಯ್ ವೆಲ್ಕಮ್ ಬ್ಯಾಕ್ ಟು ಅಕ್ಷತಾ ವ್ಲಾಗ್ಸ್. ನೋಡಿ ಇಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ದೀಪಾವಳಿ ಸೆಲೆಬ್ರೇಷನ್ ನೋಡಿ, ಎಲ್ಲರೂ ಸೇರಿಕೊಂಡು ದೀಪವನ್ನೆಲ್ಲ ಎತ್ತಿದ್ದಾರೆ. ನೋಡುವ ಇಲ್ಲಿ ಇವನೇ ಅಕ್ಕನ ಮಗ ನೋಡಿ, ದೀಪಗಳನ್ನೆಲ್ಲ ಇಟ್ಟಾಗಿದೆ, ಎಲ್ಲ ಕಡೆ ಇಟ್ಟಿದ್ದೇವೆ ನೋಡಿ. ಚುರ್ಕೋಡ ನನ್ನ ಮೂರು ಕೈ ಬಿಸಾಡಿ ಬಿಸಾಡಿ ನೋಡಿ, ಇವ ಅಕ್ಕನ ಮಗ ನೋಡಿ. ಇಲ್ಲಿ ಪಟಾಕಿ ಬಿಡ್ತಿದ್ದಾರೆ. ಧ್ಯಾನ ಬಿಡು ಬಾಬಾ, ದಿಯ ಬಿಡಮ್ಮಿ ನೋಡಿ. ಓ ನೋಡಿ, ಪಟಾಕಿ ಬಿಡ್ತಿದ್ದಾರೆ. ಯಾವ ಪಟಾಕಿ ಪ್ರೀತ ಅದು? ಇದು ಯಾವ ಪಟಾಕಿ? ಯಾವ ಪಟಾಕಿ? ಬೀಡಿ ಪಟಾಕಿ. ಬಿಸಾಡ ಬಿಸಾಡ ಪ್ರೀತ. ನೋಡಿ ಇಲ್ಲಿ ನೋಡಿ, ಅಮ್ಮ ಇಲ್ಲಿದ್ದಾರೆ. ಎಲ್ಲ ಲೈಟ್ ಎಲ್ಲ ಆಫ್ ಮಾಡಿ, ಎಲ್ಲ ಹಣತೆಗಳು ನೋಡಿ. ನೋಡಿ ಧ್ಯಾನ ಬಿಸಾಡ್ತಿದ್ದಾಳೆ ನೋಡಿ. ಅದೆಂತ ನೋಡಿ ಪುತುಮಿ, ಎಂತ ನೋಡು ನೋಡೋದು ನೋಡಿ. ಈ ರೀತಿ ನೋಡಿ, ಈ ರೀತಿ ಇರ್ತದೆ. ಇದನ್ನು ಕೆಳಗೆ ಬಿಸಾಡಿದ್ರೆ ಆಯಿತು ನೋಡು. ನೋಡಿ, ಅವನು ಬೀಡಿ ಪಟಾಕಿ ಬಿಡ್ತಿದ್ದಾನೆ. ಮಸ್ತಿ, ದೀಪಾವಳಿಯ ಮಸ್ತಿ ಅಲ್ಲ ಪ್ರೀತು? ಯಾವುದು ಪುತುಮಿ ಅದು ಪಟಾಕಿ? ಇದು ಮಾಲೆ ಪಟಾಕಿ. ಮಾಲೆ ಪಟಾಕಿ. ನೆಲಚಕ್ರ. ಅದೆಂತ? ಡಬಲ್ ಸೌಂಡ್. ರಬ್ಬರ್ ಅಲ್ಲ, ರಾಕೆಟ್. ರಾಕೆಟಾ? ಶವರ್. ಶವರ್. ಇದು ಸ್ನೇಕ್. ಚಾಟಿ. ಇದು ಪಾಪ್. ಆಮೇಲೆ ಬೀಡಿ ಪಟಾಕಿ. ಓಕೆ. ಎಲ್ಲ ಪಟಾಕಿ ಬಿಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನೋಡಿ ಡಬಲ್ ಸೌಂಡ್ ಅಂತೆ ನೋಡಿ, ಅದನ್ನು ಬಿಡ್ತಿದ್ದಾನೆ. ಹಾಕಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ಬರ್ತಿದ್ದೇವೆ ನೋಡಿ. ನೋಡಿ ಬಿಸಾಡಿ, ಸೌಂಡ್ ಬರಲಿಲ್ಲ. ಅಲ್ಲಿ ಬಿಸಾಡಿ ಅಮ್ಮಿ, ಜೋರ್ ಬಿಸಾಡಿ. ನೋಡಿ ಸೌಂಡ್ ಬಂತು, ಫೈನಲಿ ಸೌಂಡ್ ಬಂತು ನೋಡಿ. ಇಲ್ಲಿ ಎಂತ ಪಟಾಕಿ ಅದು ನೋಡಿ? ಇವನು ನನ್ನ ತಮ್ಮ. ಪಟಾಕಿ ಡಬಲ್ ಸೌಂಡ್. ನೋಡಿ ಇಲ್ಲಿ ನಮ್ಮ ಧ್ಯಾನ ಸುರ್ಸುರು ಕಡ್ಡಿ ಬಿಡ್ತಾ ಇದ್ದಾಳೆ ನೋಡಿ. ಅವಳ ಕೈಯಲ್ಲಿ ಕೊಟ್ಟಿದೆ ನೋಡಿ. ನೋಡಿ ಅದನ್ನು ಎತ್ತಿ ಬಿಸಾಡ್ತಿದ್ದಾನೆ ಅಣ್ಣ. ಇದಕ್ಕ ಇದು ಅಕ್ಕ ಅಕ್ಕ
ದೀಪ ಬರ್ತದೆ ನೋಡಿ, ಈ ಪಟಾಕಿಗೆ ಚಾಟಿ ಅಂತ ಹೇಳ್ತಾರೆ. ನೋಡಿ, ಕೈಯಲ್ಲಿ ಇಟ್ಟುಕೊಂಡು ಇದನ್ನು ಹೀಗೆ ಬೀಸಬೇಕು. ನೋಡಿ, ಅವಳು ಸುಮ್ಮನೆ ಇಟ್ಕೊಂಡು ಇದ್ದಾಳೆ. ನೋಡಿ, ಅವಳಿಗೆ ಎಂತಂತೇಳಿ ಗೊತ್ತಾಗ್ತಿಲ್ಲ. ಅವಳಿಗೆಲ್ಲ ಹೊಸತು. ಅವಳು ಪಟಾಕಿಯನ್ನೆಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ, ಇದಕ್ಕೆ ಶವರ್ ಪಟಾಕಿ ಅಂತೇಳಿ ಹೇಳ್ತಾರೆ. ನೋಡಿ, ಇಲ್ಲಿ ಅಣ್ಣ ಬಿಡ್ತಿದ್ದಾನೆ. ನೋಡಿ, ಅತ್ತಿಗೆ ಹೊರಗೆ ಬನ್ನಿ. ನೋಡಿ, ಎಲ್ಲರೂ ಸೇರಿಕೊಂಡು ಹಬ್ಬ ಆಚರಿಸಿದರೆ ತುಂಬ ಖುಷಿ ಅಲ್ವಾ. ನೋಡಿ, ಅದು ಕೂಡ ಅಕ್ಕ, ಅಣ್ಣ, ತಮ್ಮ, ನಾನು ಎಲ್ಲರೂ ಕೂಡ ಇದ್ದೇವೆ. ಯಾವಾಗಲೂ ನಮಗೆ ದೀಪಾವಳಿ ಟೈಮಲ್ಲಿಗೆಲ್ಲ ಇಲ್ಲಿಗೆ ಬರಲಿಕ್ಕೆ ಆಗ್ತಿರ್ಲಿಲ್ಲ. ಈ ಸರಿ ದೀಪಾವಳಿ ಕಳೆದ ನಂತರ ಒಂದು ದಿವಸ ಬಂದು ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ, ಅಣ್ಣನವರು ಈಗ ನೆಲ ಬ್ಯುಸಿ ಆಗಿದ್ದಾರೆ ಬೀಡಿ ಪಟಾಕಿ ಬಿಡುವುದರಲ್ಲಿ. ಇಲ್ಲಿ ಬೀಡಿ ಪಟಾಕಿ, ಅಲ್ಲಿ ಡಬಲ್ ಸೌಂಡ್ ಆಗ್ತಾ ಉಂಟು. ನೆಲ ಚಕ್ರ ಮೆಲ್ಲ ಮುಟ್ಬಿಡಿ. ಅದೇ ಅದು ಅದು ಪರಪಟ ಪಟಪಟ ಅಲ್ಲ ಕಲ್ಲರ್ ಕಲ್ಲರ್ ಅಲ್ಲ, ಅದು ಟೆಸ್ಟ್ ಮಾಡಿದ ಬಾಂಬ್ ಅಂತ. ಇಲ್ಲೊಂದಿಡಿ ಕಲ್ಲರ್ ಕಲ್ಲರ್ ಅಂತೆ. ನೋಡಿ, ಪಟಾಕಿಯ ಸದ್ದಿಗೆ ಹೆದರಿ ನಾಯಿ ಒಳಗೆ ಓಡಿದೆ. ಪೂರಾನೆ ಓರಾನೆ ಒಂದು ನೋಡಿ ಅಮ್ಮ. ವಾವ್, ಎಂತದದು? ನೋಡಿ, ಒಳ್ಳೆ ಖುಷಿ. ನೋಡಿ, ಎಲ್ಲರಿದ್ದೇವೆ, ಇಡೀ ಫ್ಯಾಮಿಲಿ. ಅಣ್ಣ, ಅತ್ತಿಗೆ, ನೋಡಿ ಮಕ್ಕಳೆಲ್ಲ ಒಟ್ಟಿಗೆ ನಿಂತಿದ್ದಾರೆ. ನೋಡಿ, ಇದೊಂದು ಪಟಾಕಿ ನೋಡಿ. ಸ್ವಾಮಿ ಗೊತ್ತಾಯ್ತು. ಎಲ್ಲಿ ಬಾ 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 ಬಾ
ಇದೆಯಾ ನಾನು ಅಡ್ಡುಂಟು ಪ್ರಶಾಂತ್ ಇಲ್ಲ ಅಂತ ಬನ್ನಿ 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 ಇಲ್ಲಿ ನಮ್ಮ ನಾಯಿ ಅವಸ್ಥೆ ನೋಡಿ. ಈಗ ಬಾ ಬೇತು ಬೇತು ಒಂದು ನೋಡಿ ಇಲ್ಲಿ ಮಾಲೆ ಪಟಾಕಿ ಬಿಡ್ತಾ ಇದ್ದಾರೆ. ನೋಡಿ ದೀಪಾವಳಿ ಸೆಲೆಬ್ರೇಷನ್ ಮುಗೀತು, ಪಟಾಕಿ ಎಲ್ಲ ಖಾಲಿ ಆಯಿತು. ಎಷ್ಟು ಅಣ್ಣನ ಹಣ ಖಾಲಿ ಆಯ್ತಂತೆ ಆಗಲೇ ಹೇಳಿದ್ದಾನೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಕ್ಕ ಬಾಯ್ ಮಾಡಿ, ಬಾಯ್ ಮಾಡಿ ಬಾಬಾ.